ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಹಾವುಗಳನ್ನು ಹಿಂದೂಗಳೆಲ್ಲರೂ ಪೂಜಿಸುತ್ತಾರೆ. ಅದರಲ್ಲೂ ನಾಗರ ಹಾವು ಬಹಳ ಶ್ರೇಷ್ಠ. ಹಾಗಂತ ಯಾರು ಅದನ್ನು ಎತ್ತಿ ಮುದ್ದಾಡಲು ಹೋಗುವುದಿಲ್ಲ. ಪೂಜೆ ಮಾಡಿ ಕೈ ಮುಗಿದು ಆಶೀರ್ವಾದ ಬೇಡುತ್ತಾರಷ್ಟೇ. ಎಷ್ಟೇ ಪೂಜ್ಯ ಭಾವನೆ ಇದ್ದರೂ ಹಾವು ಕಂಡರೆ ಮಾರು ದೂರ ಹಾರುತ್ತಾರೆ. ಆದರೆ ಇಲ್ಲೊಂದು ಊರಿದೆ. ಇಲ್ಲಿ ಮನೆ ಮನೆಯಲ್ಲೂ ಹಾವುಗಳು ಸಾಕು ಪ್ರಾಣಿಗಳಾಗಿವೆ. ಅದು ಯಾವುದೋ ಅಲಂಕಾರದ ಹಾವಲ್ಲ, ವಿಷಕಾರಿ ನಾಗರ ಹಾವು. ಮಕ್ಕಳು ಈ ಹಾವುಗಳೊಂದಿಗೆ ಭಯವಿಲ್ಲದೆ ಆಡುತ್ತಾರೆ. ದೊಡ್ಡವರು ಅವನು ತಮ್ಮ ಮನೆಯ ಸದಸ್ಯನಂತೆ ಪ್ರೀತಿಯಿಂದ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಾರೆ. ಹಾಗಂತ ಹಾವನ್ನು ಅವರು ಬುಟ್ಟಿಯೊಳಗೆ ತುಂಬಿಡುವುದಿಲ್ಲ. ಬದಲಿಗೆ ಮನೆಯಲ್ಲಿ ಎಲ್ಲಿ ಬೇಕಾದರೂ ಓಡಾಡಿಕೊಂಡಿರುವ ಸ್ವಾತಂತ್ರ್ಯ ಹಾವಿಗಿದೆ. ಅಯ್ಯೋ, ಏನಪ್ಪ ಇದು, ವಿಷಕಾರಿ ಹಾವಿನೊಂದಿಗಿರಲು ಸಾಧ್ಯವೇ? ಹೀಗೂ ಉಂಟೆ ಎಂದು ಅಚ್ಚರಿಪಡ್ತಿದ್ದೀರಾ? ಈ ವಿಲಕ್ಷಣ ಸ್ಥಳ ಇರೋದು ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯಲ್ಲಿ. ಪುಣೆಯಿಂದ ಸುಮಾರು 200 ಕಿಲೋಮೀಟರ್ ದೂರದಲ್ಲಿರುವ ಶೇಟ್ ಪಾಲ್ ಗ್ರಾಮ ಹಾವಿನಹಳ್ಳಿಯೇ ಆಗಿದೆ. ಇಲ್ಲಿ ಈ ಅಪಾಯಕಾರಿ ಜಾತಿಯ ಹಾವುಗಳನ್ನು ಕುಟುಂಬದ ಸದಸ್ಯರಂತೆ ಪರಿಗಣಿಸಲಾಗುತ್ತೆ. ಇಷ್ಟು ಮಾತ್ರವಲ್ಲದೆ ಈ ಹಾವುಗಳಿಗೆ ಮನೆಯಲ್ಲಿ ಎಲ್ಲಿ ಬೇಕಾದರೂ ಇರುವ ಸ್ವಾತಂತ್ರ್ಯವಿದೆ. ಹಳ್ಳಿಯಲ್ಲಿ ಈ ಹಾವುಗಳು ಇತರ ನಿವಾಸಿಗಳಂತೆ ಮುಕ್ತವಾಗಿ ವಿಹರಿಸಲು ಅನುಮತಿಸಲಾಗಿದೆ. ಈ ಹಳ್ಳಿಯ ಆರಂಭದಿಂದಲೂ ದಿನಗಳಿಂದಲೂ ನಾಗರ ಹಾವುಗಳು ಇಲ್ಲಿ ವಾಸಿಸುತ್ತಿದ್ದು, ಮಾನವರು ಕಳೆದ ಕೆಲವು ದಶಕಗಳಿಂದ ಇಲ್ಲಿ ವಾಸಿಸುತ್ತಿದ್ದಾರೆ. ಇಲ್ಲಿ ನಾಗರ ಹಾವು ಮನುಷ್ಯರಿಗೆ ಹೆದರುವುದಿಲ್ಲ ಮತ್ತು ಪ್ರತಿಯಾಗಿ ಮನುಷ್ಯರು ಹಾವಿಗೆ ಹೆದರುವುದಿಲ್ಲ. ಗ್ರಾಮದಲ್ಲಿ ಹಾವುಗಳ ಸಂಖ್ಯೆ ಮನುಷ್ಯರ ಸಂಖ್ಯೆಗಿಂತ ಹೆಚ್ಚಿದೆ ಎಂದು ತಿಳಿದರೆ ನೀವು ಬೆಚ್ಚಿ ಬೀಳ್ತೀರಿ. ಇಲ್ಲಿ ಇಷ್ಟೊಂದು ಹಾವುಗಳು ಏಕೆ ಕಾಣಿಸುತ್ತವೆ ಎಂಬ ಪ್ರಶ್ನೆ ಈ ಗ್ರಾಮಕ್ಕೆ ಭೇಟಿ ನೀಡುವ ಜನರ ಮನದಲ್ಲಿ ಆಗಾಗ ಮೂಡುತ್ತೆ. ನಿಮ್ಮ ಮಾಹಿತಿಗಾಗಿ, ಈ ಗ್ರಾಮದ ಪರಿಸರವು ಶುಷ್ಕವಾಗಿರುವುದರಿಂದ ಇದು ಹಾವುಗಳಿಗೆ ಸಂಪೂರ್ಣವಾಗಿ ಅನುಕೂಲಕರವಾಗಿದೆ. ಇದರೊಂದಿಗೆ ಈ ಗ್ರಾಮದ ಪ್ರದೇಶವು ಬಯಲು ಪ್ರದೇಶವಾಗಿದೆ ಮತ್ತು ಹಾವುಗಳು ಹೆಚ್ಚಾಗಿ ಇಂತಹ ಬಯಲು ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇಲ್ಲಿ ನಾಗರ ಹಾವುಗಳು ತಮ್ಮ ಸ್ವಂತ ಮನೆ ಎಂಬಂತೆ ಜನರ ಮನೆಗಳಲ್ಲಿ ಸುತ್ತಾಡುತ್ತವೆ. ಈ ಮನೆಗಳಲ್ಲಿ ಹಾವುಗಳು ತಮ್ಮನ್ನು ಮನುಷ್ಯರೊಂದಿಗೆ ಅತ್ಯಂತ ಸುರಕ್ಷಿತವೆಂದು ಪರಿಗಣಿಸುತ್ತವೆ. ಈ ಅಪಾಯಕಾರಿ ಹಾವುಗಳು ಇಲ್ಲಿನ ಪ್ರತಿಯೊಂದು ಮನೆಯಲ್ಲೂ ಕಂಡುಬರುತ್ತವೆ. ಹಾವುಗಳಿಗೆ ಹೆಚ್ಚಿನ ಕಾಳಜಿ ವಹಿಸಿ ಗ್ರಾಮಸ್ಥರು ಆಹಾರ ನೀಡುತ್ತಾರೆ. ಈ ಹಾವುಗಳಿಗೆ ಮನೆಯಲ್ಲಿ ಒಂದು ನಿರ್ದಿಷ್ಟ ಸ್ಥಳವಿದೆ. ಮಕ್ಕಳು ಹಾವುಗಳೊಂದಿಗೆ ಆಟವಾಡುತ್ತಿರುತ್ತಾರೆ. ಗ್ರಾಮದಲ್ಲಿ ಈ ಹಾವುಗಳು ಯಾರಿಗೂ ಕಚ್ಚಿಲ್ಲ. ಹಾವಿನಹಳ್ಳಿಯಲ್ಲಿ ಪ್ರತಿಯೊಂದು ನಿವಾಸವು ಬಹುತೇಕ ದೇವಸ್ಥಾನದಂತೆ. ನಾಗರ ಹಾವುಗಳಿಗಾಗಿ ಪ್ರತ್ಯೇಕ ಸ್ಥಳವನ್ನು ಹೊಂದಿವೆ. ಈ ನಿರ್ದಿಷ್ಟ ಹಾವಿನ ಆವಾಸ ಸ್ಥಾನವನ್ನು ದೇವಸ್ಥಾನ ಎಂದು ಕರೆಯಲಾಗುತ್ತೆ ಮತ್ತು ಜನರು ಈ ಹಾವುಗಳನ್ನು ಪೂಜಿಸುತ್ತಾರೆ. ಶೇಟ್ಪಾಲ್ ಗ್ರಾಮದ ಜನರು ನೃತ್ಯ ಹಾಗೂ ಸಂಗೀತದ ಮೂಲಕ ಹಾವುಗಳೊಂದಿಗೆ ಸಂವಹನ ನಡೆಸಬಹುದು ಎಂದು ನಂಬುತ್ತಾರೆ. ಈ ಮಟ್ಟದ ಸ್ನೇಹ ಹೇಗೆ ಸಾಧ್ಯ ಎಂದರೆ ಯಾರು ವಿವರಿಸಲು ಸಾಧ್ಯವಿಲ್ಲ. ಆದರೆ ವಿವರಿಸಲಾಗದ ಮಾತ್ರಕ್ಕೆ ಅದು ನಿಜವಲ್ಲ ಎಂದು ಅರ್ಥವಲ್ಲ. ಬಹುಶಃ ನಾವು ಹಾವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಅವುಗಳನ್ನು ಭಯದಿಂದ ನೋಡುವುದು ಬಿಟ್ಟು ಸ್ನೇಹದಿಂದ ನೋಡಿದರೆ ಅವು ಕೂಡ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬಹುದೇನೋ. ಇಷ್ಟಕ್ಕೂ ಯಾವ ಕೂಡ ನಾವು ತೊಂದರೆ ಮಾಡದಿದ್ದರೆ ಅವಾಗಿಯೇ ಹುಡುಕಿ ಬಂದು ಕಚ್ಚುವುದಿಲ್ಲ ಎಂಬುದಂತೂ ಸತ್ಯವಷ್ಟೇ.